ವಿಡಿಯೋದಲ್ಲಿ ನಾನು ಹೇಳುವಂತ ಕೆಲವೊಂದು ಇಂಪಾರ್ಟೆಂಟ್ ಟಿಪ್ಸ್ ಗಳನ್ನ ಫಾಲೋ ಮಾಡಿದ್ರೆ ಮಕ್ಕಳಿಗೆ ಕೆಮ್ಮು ಶೀತ ಬರೋದನ್ನ ತಡೆಗಟ್ಟಬಹುದು. ಅಥವಾ ಮಕ್ಕಳಿಗೆ ಕೆಮ್ಮು ಶೀತ ಬೈ ಚಾನ್ಸ್ ಬಂದ್ರೂ ಕೂಡ ಅದು ಜಾಸ್ತಿ ಕಫ ಕಟ್ಟದೇ ಇರೋ ತರ ನೀವು ಪ್ರಿವೆಂಟ್ ಮಾಡಬಹುದು. 4ನೇ ಟಿಪ್ ತುಂಬಾ ಇಂಪಾರ್ಟೆಂಟ್, ವಿಡಿಯೋನ ಕೊನೆವರೆಗೂ ನೋಡಿ. ಸೊ ತಡ ಮಾಡದೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಮಳೆಗಾಲ ಜಾಸ್ತಿ ಆದಾಗ್ಲಿಂದ ನಿಮ್ಮ ಸುತ್ತಮುತ್ತ ಇರುವಂತ ಜನಗಳಲ್ಲಿ ಅಥವಾ ಮಕ್ಕಳಲ್ಲಿ, ನಿಮ್ಮ ಮನೆಯ ಮಕ್ಕಳಲ್ಲಿ ಕೆಮ್ಮು ಶೀತ ಜಾಸ್ತಿ ಆಗ್ತಿರೋದನ್ನ ನೀವು ನೋಟಿಸ್ ಮಾಡಿರ್ತೀರಾ. ಸೊ ಇದು ಮಳೆಗಾಲ ಬಂದಾಗ ಕೆಲವೊಂದು ವೈರಸ್ಗಳು ಆಕ್ಟಿವೇಶನ್ ಆಗೋದ್ರಿಂದ ಈ ಮಕ್ಕಳಲ್ಲಿ ಕೆಮ್ಮು ಶೀತ ಜ್ವರ ಸಾಮಾನ್ಯವಾಗಿ ಆಗತ್ತೆ. ಆದ್ರೆ ನೀವು ನೋಟಿಸ್ ಮಾಡಿದ್ರೆ ಕೆಲವೊಂದು ಮಕ್ಕಳಲ್ಲಿ ತುಂಬಾ ಪದೇ ಪದೇ ಕೆಮ್ಮು ಶೀತ ಜ್ವರ ಆಗುವಂತದ್ದು, ಪದೇ ಪದೇ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗುವಂತದ್ದು, ಪದೇ ಪದೇ ಆಂಟಿಬಯೋಟಿಕ್ ಉಪಯೋಗಿಸಬೇಕಾಗಿ ಬರುವಂತ ಸಿಚುಯೇಷನ್ಸ್ ಗಳು ಬರುತ್ತೆ. ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡುವಂತ ಕೆಲವೊಂದು ಟಿಪ್ಸ್ ಗಳನ್ನ ನೀವು ಫಾಲೋ ಮಾಡಿದ್ರೆ ಡೆಫಿನೆಟ್ಲಿ ಈ ಒಂದು ಸೀಸನ್ ಅಲ್ಲಿ ನಿಮ್ಮ ಮಗುಗೆ ಜಾಸ್ತಿ ಇನ್ಫೆಕ್ಷನ್ ಆಗೋದನ್ನ ನೀವು ತಡೆಗಟ್ಟಬಹುದು. ಫಸ್ಟ್ ಇಂಪಾರ್ಟೆಂಟ್ ವಿಷಯ, ಇವಾಗ ಟೆಂಪರೇಚರ್ ಆಲ್ಮೋಸ್ಟ್ ಕೂಲ್ ಡೌನ್ ಆಗೋದನ್ನ ನೀವು ನೋಟಿಸ್ ಮಾಡಿರ್ತೀರಾ. ಈ ಟೈಮ್ ಅಲ್ಲಿ ನಮ್ಮ ಬಾಡಿಗೆ ಸ್ವಲ್ಪ ಬೆಚ್ಚಗಿನ ಆಹಾರಗಳನ್ನ ಅಥವಾ ಬೆಚ್ಚಗಿನ ಪಾನೀಯಗಳನ್ನ, ಲಿಕ್ವಿಡ್ಸ್ ಅನ್ನ ಕೊಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಮತ್ತೆ ಅದರ ಜೊತೆಗೆ ಥ್ರೂಔಟ್ ದ ಡೇ ಮಕ್ಕಳ ಸ್ಕೂಲಿಗೂ ಕೂಡ ನೀವು ಥರ್ಮಸ್ ಅಲ್ಲಿ ಸ್ವಲ್ಪ ವಾರ್ಮ್ ಇರುವಂತ ವಾಟರ್ನ ಅವಾಗ ಸಿಪ್ ಮಾಡ್ತಾ ಇದ್ರೆ ಮಗು ಗಂಟ್ಲು ಇನ್ಫೆಕ್ಷನ್ ಅನ್ನ ಕ್ಯಾಚ್ ಮಾಡೋದನ್ನ ಆಲ್ಮೋಸ್ಟ್ ಕಡಿಮೆ ಮಾಡಬಹುದು. ಇದರ ಜೊತೆಗೆ ನೈಟ್ ಮಲ್ಗೋದಕ್ಕಿಂತ ಮುಂಚೆ ಕೆಲವೊಂದು ಸೂಪರ್ ಡ್ರಿಂಕ್ಸ್ ಗಳನ್ನ ನೀವು ಮಕ್ಕಳಿಗೆ ಕೊಡಬಹುದು. ಅದರಲ್ಲಿ ಮೊದಲನೇದ ಅಂತ ಹೇಳಿದ್ರೆ ಅರಿಶಿಣದ ಹಾಲು. ಹೌದು, ಅರಿಶಿಣದ ಹಾಲು ತುಂಬಾ ಪವರ್ಫುಲ್ ಆಗಿರುವಂತಹ ಒಂದು ಲಿಕ್ವಿಡ್ ಅಂತಾನೆ ನಾನು ಹೇಳ್ತೀನಿ. ಇದನ್ನ ಅರಿಶಿಣದ ಹಾಲನ್ನ ಹೇಗ್ ಪ್ರಿಪೇರ್ ಮಾಡೋದು ಅಂದ್ರೆ, ಮೊದಲು ನೀವು ಹಾಲನ್ನ ಕಾಯಿಸ್ಲಿಕ್ಕೆ ಇಡಿ, ಅದಕ್ಕೆ ಒಂದ್ ಚುಟ್ಕೆ ಅರಿಶಿನ ಮತ್ತೆ ಒಂದೇ ಒಂದ್ ಸ್ವಲ್ಪ ಗೊತ್ತಿಲ್ಲದೆ ಆಗೋ ತರ ಕರಿಮೆಣಸಿನ ಪುಡಿಯನ್ನ ಆಡ್ ಮಾಡಿ. ಇದು ತಯಾರಾಗತ್ತೆ ಗೋಲ್ಡನ್ ಮಿಲ್ಕ್ ಅಥವಾ ಅರಿಶಿಣದ ಹಾಲು. ಯಾಕೆ ನೀವು ಕರಿಮೆಣಸಿನ ಪುಡಿನೂ ಕೂಡ ಆಡ್ ಮಾಡ್ಬೇಕು ಅಂತ ಹೇಳಿದ್ರೆ, ಇದು ಅರಿಶಿಣದ ಒಂದು ಇಮ್ಯುನಿಟಿ ಬೂಸ್ಟ್ ಮಾಡುವಂತ ಪವರ್ ಅನ್ನ ಇದು ಹೆಚ್ಚಿಸುತ್ತೆ. ಹಾಗಾಗಿ ಡೈಲಿ ನೈಟ್ ನಿಮ್ಮ ಮಕ್ಕಳಿಗೆ ಬರೀ ಹಾಲು ಕುಡಿಲಿಕ್ಕೆ ಕೊಡ್ತಾ ಇದ್ರೆ ಈ ಅರಿಶಿಣದ ಹಾಲನ್ನ ಕೊಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಎರಡನೇದು, ಕೆಲವೊಂದು ಮಕ್ಕಳು ಹಾಲನ್ನ ಸರಿಯಾಗಿ ಕುಡಿಯೋದಿಲ್ಲ. ಆಗ ನೀವು ಬೇಸನ್ ಹಾಲನ್ನು ಅಥವಾ ಬೇಸನ್ ದೂಧನ್ನು ನೀವು ಪ್ರಿಪೇರ್ ಮಾಡಬಹುದು. ಇದನ್ನ ಪ್ರಿಪೇರ್ ಮಾಡೋದು ಕೂಡ ತುಂಬಾ ಈಸಿ. ಇದಕ್ಕೆ ಆಲ್ಮೋಸ್ಟ್ ಯೂಟ್ಯೂಬ್ ಅಲ್ಲಿ ತುಂಬಾ ವಿಡಿಯೋಸ್ ಅನ್ನ ನೀವು ನೋಡಬಹುದು. ಆದ್ರೆ ಸಿಂಪಲ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ 1 ಚಮಚ ಅಥವಾ 2 ಚಮಚ ಕಡಲೆ ಹಿಟ್ಟನ್ನ ಸ್ವಲ್ಪ ತುಪ್ಪದಲ್ಲಿ ಹುರಿದು ಅದಕ್ಕೆ ಹಾಲನ್ನ ಆಡ್ ಮಾಡಿ ಇದನ್ನ ಪ್ರಿಪೇರ್ ಮಾಡ್ತಾರೆ. ಇದು ಕೂಡ ಮಕ್ಕಳ ಕೆಮ್ಮು ಮತ್ತೆ ಶೀತಕ್ಕೆ ಒಂದು ಬೆಸ್ಟ್ ಹೋಮ್ ರೆಮಿಡಿ ಅಂತಾನೆ ಹೇಳ್ತೀನಿ. ಸೊ ಈ ತರ ನಿಮ್ಮ ಮಕ್ಕಳ ಡಯಟ್ ಅಲ್ಲಿ ವಾರ್ಮ್ ಲಿಕ್ವಿಡ್ ಪ್ರಿಪರೇಷನ್ಸ್ ಅನ್ನ ಯೂಸ್ ಮಾಡೋದ್ರಿಂದ ಮೋಸ್ಟ್ ಆಫ್ ದ ಗಂಟ್ಲ ಇನ್ಫೆಕ್ಷನ್ ಆಗೋದು ಕೂಡ ಕಡಿಮೆ ಆಗುತ್ತೆ. ಸೊ ಎರಡನೇ ವಿಷಯಕ್ಕೆ ಬಂದ್ರೆ, ದಯವಿಟ್ಟು ವ್ಯಾಕ್ಸಿನೇಷನ್ ಅನ್ನ ಕಂಪ್ಲೀಟ್ ಮಾಡಿಸಿ. ಬೈ ಚಾನ್ಸ್ ಏನಾದ್ರೂ ವ್ಯಾಕ್ಸಿನೇಷನ್ ಮಿಸ್ ಆಗಿತ್ತು ಅಂದ್ರೆ ನಿಮ್ಮ ಪೀಡಿಯಾಟ್ರಿಷಿಯನ್ ಅನ್ನ ಭೇಟಿ ಮಾಡಿ ಯಾವ ವ್ಯಾಕ್ಸಿನ್ ಮಿಸ್ ಆಗಿದೆಯೋ ಅದನ್ನ ಹಾಕ್ಸೋದು ಇಂಪಾರ್ಟೆಂಟ್. ನಿಮ್ಮ ಮಗು ಏನಾದ್ರೂ ಲಾಸ್ಟ್ ವರ್ಷ ತುಂಬಾ ಸರಿ ಶೀತ ಕೆಮ್ಮು ಆಗಿದೆ, ಮತ್ತೆ ನೆಬ್ಲೈಸೇಷನ್ ಕೊಡ್ಬೇಕಾದಂತಹ ಪರಿಸ್ಥಿತಿ ಬಂದಿದೆ, ಮತ್ತೆ ಕೆಮ್ಮು ಶೀತ ತುಂಬಾ ದಿನ ಆದ್ರೂ ಕೂಡ ಕಂಟ್ರೋಲ್ ಆಗ್ಲಿಕ್ಕೆ ಟೈಮ್ ತಗೊಳುತ್ತೆ ಅಂದ್ರೆ ನೀವು ಫ್ಲೂ ವ್ಯಾಕ್ಸಿನ್ ಅನ್ನ ಮಕ್ಕಳಿಗೆ ಹಾಕಿಸ್ಬೋದು. ಇದ್ರ ಬಗ್ಗೆ ಲಾಸ್ಟ್ ನನ್ನ ವಿಡಿಯೋಸ್ ಅಲ್ಲಿ ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದೀನಿ. ಆ ವಿಡಿಯೋನ ಹೋಗಿ ನೀವು ಚೆಕ್ ಮಾಡ್ಕೊಳ್ಬಹುದು. ಮತ್ತೆ ಮೂರನೇ ವಿಷಯಕ್ಕೆ ಬಂದ್ರೆ, ಬೈ ಚಾನ್ಸ್ ಏನಾದ್ರೂ ಮಗುಗೆ ಸ್ವಲ್ಪ ಲೈಟ್ ಆಗಿ ಕೆಮ್ಮು ಶೀತ ಸ್ಟಾರ್ಟ್ ಆಗಿದೆ ಅಂತ ಅಂದವಾಗ ಮಗುಗೆ ನೀವು ಕೆಲವೊಂದು ಮನೆಯಲ್ಲಿನೇ ಕಷಾಯಗಳನ್ನ ಮಾಡ್ಕೊಳ್ಬಹುದು. ಈ ಕಷಾಯಗಳನ್ನು ಎಸ್ಪೆಷಲಿ ನಾನು ತುಂಬಾ ಎಫೆಕ್ಟಿವ್ ಆಗಿ ತುಂಬಾ ಮದರ್ಸ್ ನನಗೆ ಕೊಟ್ಟಿರುವಂತ ಫೀಡ್ಬ್ಯಾಕ್ ಮೇಲೆ ಹೇಳ್ಬೇಕು ಅಂದ್ರೆ, ಮಕ್ಕಳಿಗೆ ಮನೆಯಲ್ಲಿ ಮಾಡುವಂತ ಕಷಾಯ ಅಂದ್ರೆ ಈ ಹಸಿ ಶುಂಠಿ, ಏಲಕ್ಕಿ, ಲವಂಗ, ಸ್ವಲ್ಪ ಕರಿಮೆಣಸು ಕುದಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲ ಹಾಕಿ ಮಕ್ಕಳಿಗೆ ನೀವು ಕುಡಿಲಿಕ್ಕೆ ಕೊಡಬಹುದು. ಇದರಿಂದನೂ ಕೂಡ ಮಕ್ಕಳಿಗೆ ಆಲ್ಮೋಸ್ಟ್ ಗಂಟ್ಲೆಲ್ಲ ಸ್ವಲ್ಪ ಸೂದನ್ ಅನ್ಸುತ್ತೆ, ಮತ್ತೆ ಕೆಮ್ಮಿನ ಇಂಟೆನ್ಸಿಟಿ ಕೂಡ ಕಡಿಮೆ ಆಗುತ್ತೆ. ಈ ಒಂದು ಕಷಾಯ ಆಕ್ಚುಲಿ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಇವನ್ ನೀವು ದೊಡ್ಡವ್ರು ಕೂಡ ಇದನ್ನ ಮಾಡಿ ಕುಡಿಬಹುದು. ಮತ್ತೆ 4ನೇ ವಿಷಯಕ್ಕೆ ಬಂದ್ರೆ, ವಿಟಮಿನ್ ಸಿ ಯುಕ್ತ ಆಹಾರಗಳನ್ನ ದಯವಿಟ್ಟು ನಿಮ್ಮ ಫುಡ್ ಗಳಲ್ಲಿ ಇನ್ಕ್ಲೂಡ್ ಮಾಡಿ. ಎಸ್ಪೆಷಲಿ ನಿಮ್ಗೆ ಎಲ್ಲಾ ಟೈಮಲ್ಲೂ ಸಿಗುವಂತ ನಿಂಬೆ ಹಣ್ಣು, ನೀವು ನಿಂಬೆ ಹಣ್ಣಿನ ಚಿತ್ರಾನ್ನ ಮಾಡಬಹುದು, ಅಥವಾ ಏನೇ ತಿಂಡಿಗಳು ಪ್ರಿಪೇರ್ ಮಾಡಿರೋದಕ್ಕೆ ನಿಂಬೆ ಹಣ್ಣನ್ನ ಸ್ಪ್ರಿಂಕಲ್ ಮಾಡಬಹುದು, ಅಥವಾ ಮಕ್ಕಳಿಗೆ ಸಲಾಡ್ ಕೊಡ್ತಿದ್ದೀರಾ ಅಂದ್ರೆ ಅದ್ರ ಮೇಲೆ ನಿಂಬೆ ಹಣ್ಣನ್ನ ಇದು ಮಾಡಬಹುದು, ಅಥವಾ 1 ಗ್ಲಾಸ್ ವಾರ್ಮ್ ವಾಟರ್ಗೆ ಸ್ವಲ್ಪ ನಿಂಬೆ ಹಣ್ಣನ್ನ ಕೂಡ ಮಿಕ್ಸ್ ಮಾಡಿ ಕೊಡಬಹುದು. ಇದರ ಜೊತೆಗೆ ಆಮ್ಲ ಅಥವಾ ಬೆಟ್ಟದ ನೆಲ್ಲಿಕಾಯಿ ಅದನ್ನು ಕೂಡ ನೀವು ಆರಾಮಾಗಿ ಯೂಸ್ ಮಾಡ್ಕೋಬಹುದು. ಅದರ ಡಿಫರೆಂಟ್ ರೆಸಿಪೀಸ್ ನೀವು ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿ ಮಕ್ಕಳ ಡಯಟ್ ಅಲ್ಲಿ ಆಲ್ಮೋಸ್ಟ್ ಈ ಚಳಿಗಾಲ ಮಳೆಗಾಲ ಮುಗಿಯೋವರೆಗೂ ನಿಯಮಿತವಾಗಿ ಇನ್ಕ್ಲೂಡ್ ಮಾಡ್ತಾ ಬನ್ನಿ. ನೀವೇ ಎಷ್ಟೊಂದು ರಿಸಲ್ಟ್ಸ್ ಅನ್ನ ನೋಡ್ತಾ ಹೋಗ್ತೀರಾ. ಮತ್ತೆ 4ನೇ ಸೂಪರ್ ಫುಡ್ ಅಂತ ಹೇಳಿದ್ರೆ ಈ ಹನಿ.
ಈ ಹನಿ ಅಂದ್ರೆ ಜೇನುತುಪ್ಪ ಇದು ಬರೀ ಆಯುರ್ವೇದದಲ್ಲಿ ಅಷ್ಟೇ ಅಲ್ಲ, ಇವನ್ ನಾವು ಅಲೋಪತಿಕ್ ಡಾಕ್ಟರ್ಸ್ ಕೂಡ ಕೆಮ್ಮಿಗೆ ಇದು ಒನ್ ಆಫ್ ದ ಗುಡ್ ರೆಮಿಡೀಸ್ ಅಂತಾನೆ ಹೇಳ್ತೀವಿ. ಎಷ್ಟೊಂದು ಕೆಮ್ಮಿನ ಸಿರಫು ಈ ಹನಿ ಬೇಸ್ ಸಿರಪ್ ಆಗಿರುತ್ತೆ. ನೀವು ಮಕ್ಕಳಿಗೆ ಇವನ್ ಕೆಮ್ಮು ಬಂದ್ರೂ ಅಥವಾ ಕೆಮ್ಮಿಲ್ಲ ಅಂದ್ರೂ ನೈಟ್ ಮಲಗೋದಕ್ಕಿಂತ ಮುಂಚೆ ಒಂದು ಫ್ರೆಶ್ ಆಗಿರುವಂತಹ 1 ಚಮಚ ಜೇನುತುಪ್ಪವನ್ನ ಕೊಡೋದನ್ನ ರೂಢಿ ಮಾಡಿ. ಇದರಿಂದ ಮಕ್ಕಳ ಹೆಲ್ತ್ ತುಂಬಾ ಆರೋಗ್ಯವಾಗಿರುತ್ತೆ. ಮತ್ತೆ 5ನೇ ಟಿಪ್ಸಿಗೆ ಬಂದ್ರೆ, ಮಕ್ಕಳಿಗೆ ನಿಯಮಿತವಾಗಿ ಎಸ್ಪೆಷಲಿ ಹೊರಗಡೆಯಿಂದ ಬಂದ್ರು, ಧೂಳಿಂದ ಬಂದ್ರು, ತುಂಬಾ ಧೂಳಲ್ಲಿ ಆಟ ಆಡಿದ್ದಾರೆ ಅಥವಾ ತುಂಬಾ ಜೋರ್ ಮಳೆ ಬರ್ತಾ ಇತ್ತು, ಮತ್ತೆ ತುಂಬಾ ಮತ್ತೆ ವಾತಾವರಣದಲ್ಲಿ ತುಂಬಾ ಚೇಂಜಸ್ ಆಯ್ತು, ಮಳೆ ಬಂತು, ಬಿಸಿಲು ಬಂತು, ಈ ತರ ತುಂಬಾ ಫ್ಲಕ್ಚುಯೇಷನ್ ಆಯ್ತು ಅಂದಾಗ ನೀವು ಮಕ್ಕಳಿಗೆ ಸಾಲ್ಟ್ ವಾಟರ್ ಗಾರ್ಗ್ಲಿಂಗ್ ಅನ್ನ ಆರಾಮಾಗಿ ಮಾಡಿಸಬಹುದು. ಉಪ್ಪಿನ ನೀರನ್ನ ಗಾರ್ಗ್ಲಿಂಗ್ ಮಾಡಿಸೋದು ಕೂಡ ಮಕ್ಕಳಿಗೆ ಶೀತ ಕೆಮ್ಮು ಬರ್ದೇ ಇರೋ ರೀತಿ ತಡೆಗಟ್ಟಲಿಕ್ಕೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ನಾರ್ಮಲ್ ಆಗಿ ಮಕ್ಕಳು ಮಾಡ್ತಾರೆ ಅಂದ್ರೆ ರುಟೀನ್ ಆಗಿ ಅಟ್ಲೀಸ್ಟ್ ಈ ಚಳಿಗಾಲ ಮಳೆಗಾಲದಲ್ಲಿ ಸಾಲ್ಟ್ ವಾಟರ್ ಗಾರ್ಗ್ಲಿಂಗ್ ಅನ್ನ ದಯವಿಟ್ಟು ಇನ್ಕ್ಲೂಡ್ ಮಾಡಿ. ಇದು ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದರ ಜೊತೆಗೆ ಲಾಸ್ಟ್ ಬಟ್ ನಾಟ್ ದ ಲೀಸ್ಟ್ ಇಮ್ಯುನಿಟಿ ಬೂಸ್ಟಿಂಗ್ ಫುಡ್ಸ್ ಗಳನ್ನು ಕೂಡ ಇನ್ಕ್ಲೂಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಇದ್ರ ಬಗ್ಗೆ ನೆಕ್ಸ್ಟ್ ನಾನು ಡೀಟೇಲ್ ಲಾಂಗ್ ವಿಡಿಯೋ ಹಾಕ್ತೀನಿ. ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಕ್ಸಾಂಪಲ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಆಲ್ರೆಡಿ ವಿಟಮಿನ್ ಸಿ ಯುಕ್ತ ಆಹಾರಗಳ ಬಗ್ಗೆ ಹೇಳಿದೀನಿ, ಮತ್ತೆ ಪ್ರೋಟೀನ್ ಯುಕ್ತ ಆಹಾರಗಳನ್ನು ಕೂಡ ನಿಮ್ಮ ಒಂದು ಡಯಟ್ ಅಲ್ಲಿ, ಮಕ್ಕಳ ಡಯಟ್ ಅಲ್ಲಿ ಇನ್ಕ್ಲೂಡ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಡೈರಿ ಪ್ರಾಡಕ್ಟ್ಸ್ ಆಗಿರ್ಬೋದು, ಆಯಾ ಸೀಸನ್ಗೆ ಸಿಗುವಂತ ಹಣ್ಣುಗಳಾಗಿರ್ಬೋದು, ನಿಯಮಿತವಾಗಿ ತರಕಾರಿಗಳನ್ನಾಗಿರ್ಬೋದು, ದಯವಿಟ್ಟು ಮಕ್ಕಳ ಡಯಟ್ ಅಲ್ಲಿ ಇನ್ಕ್ಲೂಡ್ ಮಾಡೋದನ್ನ ಮರಿಬೇಡಿ. ಮತ್ತೆ ಅಕಸ್ಮಾತ್ ನಿಮ್ಮ ಮಕ್ಕಳಿಗೆ ಏನಾದ್ರೂ ಕೆಮ್ಮು, ಶೀತ, ಜ್ವರ ಆಯ್ತು ಅಂದ್ರೆ, ಈ ಏನಾದ್ರೂ ಡೇಂಜರ್ ಸೈನ್ಸ್ ಇದ್ರೆ ದಯವಿಟ್ಟು ಇಮಿಡಿಯೇಟ್ ಆಗಿ ಪೀಡಿಯಾಟ್ರಿಷಿಯನ್ಗೆ ವಿಸಿಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಮೊದಲನೇದಾಗಿ ಮಗು ತುಂಬಾ ಕೆಮ್ತಾ ಇದೆ, ಎದೆಲಿ ಗುರುಗುರು ಸೌಂಡ್ ಬರ್ತಾ ಇದೆ, ಕೆಮ್ಮು 4-5 ದಿನ ಆದ್ರೂ ಕೂಡ ವಾಸಿ ಆಗ್ತಾ ಇಲ್ಲ, ಮಗುಗೆ ತುಂಬಾ ಜೋರಾಗಿ ಜ್ವರ ಬರ್ತಾ ಇದೆ, ಮೋರ್ ದನ್ 101 ಇದೆ, ಮಗು ತುಂಬಾ ಡಲ್ ಇದೆ, ಸುಸ್ತಿದೆ ಅಂದ್ರೆ ಮಾತ್ರ ದಯವಿಟ್ಟು ಮನೆಯಲ್ಲಿ ಯಾವುದೇ ಹೋಮ್ ರೆಮಿಡಿನ ಕೂಡ ಮಾಡ್ತಾ ಕುತ್ಕೊಳ್ಬೇಡಿ. ಇದು ತುಂಬಾ ಇಂಪಾರ್ಟೆಂಟ್. ನಾವು OPD ಕೂಡ ನೋಡ್ತಾನೆ ಇರ್ತೀವಿ, 3-4 ದಿನ ಹೋಮ್ ರೆಮಿಡೀಸ್ ಮಾಡ್ತಾ ಕುತ್ಕೊಂಡಿದ್ವಿ ಅಂತ ಹೇಳ್ತಾರೆ, ಮತ್ತೆ ಕಫಕ್ ಟರ್ನ್ ಆಗಿರುತ್ತೆ, ಆಮೇಲೆ ಅದನ್ನ ಟ್ರೀಟ್ಮೆಂಟ್ ಮಾಡೋದು ಕೂಡ ತುಂಬಾ ಕಷ್ಟ ಆಗುತ್ತೆ. ಸೊ ಸಮ್ಮರೈಸ್ ಮಾಡ್ಬೇಕು ಅಂತ ಹೇಳಿದ್ರೆ, ಮಕ್ವೀಡ್ಸ್ ಅಥವಾ ವಾರ್ಮ್ ಲಿಕ್ವಿಡ್ ಪ್ರಿಪರೇಷನ್ಸ್ ಅನ್ನ ನೀವು ಕೊಡಬಹುದು, ಮತ್ತೆ ವೈಟಮಿನ್ ಸಿ ಯುಕ್ತ ಆಹಾರಗಳನ್ನ ಕೊಡಬಹುದು, ಮತ್ತೆ ವೈಟಮಿನ್ ಸಿ ಯುಕ್ತ ಆಹಾರಗಳನ್ನ ಕೊಡಿ, ಹನಿಯನ್ನ ಕೊಡಬಹುದು, ಮತ್ತೆ ಇಮ್ಯುನಿಟಿ ಬೂಸ್ಟಿಂಗ್ ಫುಡ್ಸ್ ಅನ್ನ ದಯವಿಟ್ಟು ಇನ್ಕ್ಲೂಡ್ ಮಾಡಿ, ಸಾಲ್ಟ್ ವಾಟರ್ ಗಾರ್ಗ್ಲಿಂಗ್ ಅನ್ನ ಕೊಡಿ. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ದಯವಿಟ್ಟು ಮಕ್ಕಳಿಗೆ ಮನೆಯಲ್ಲಿ ಆಂಟಿಬಯೋಟಿಕ್ಸ್ ಅನ್ನ ಪದೇ ಪದೇ ಕೊಡಬೇಡಿ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಇನ್ಫೆಕ್ಷನ್ ಇನ್ನಷ್ಟು ಜಾಸ್ತಿ ಆಗುವಂತ ರಿಸ್ಕ್ ಇರುತ್ತೆ. ನಿಮ್ಮ ಪೀಡಿಯಾಟ್ರಿಷಿಯನ್ ನಿಮ್ಗೆ ಅಡ್ವೈಸ್ ಮಾಡಿದ್ರೆ ಮಾತ್ರ ಆಂಟಿಬಯೋಟಿಕ್ ಕೊಡಿ. ವಿತೌಟ್ ಪೀಡಿಯಾಟ್ರಿಷಿಯನ್ ಪ್ರಿಸ್ಕ್ರಿಪ್ಷನ್ ದಯವಿಟ್ಟು ಮಕ್ಕಳಿಗೆ ಆಂಟಿಬಯೋಟಿಕ್ ಅನ್ನ ಕೊಡಬೇಡಿ. ಸೊ ಇದಾಗಿತ್ತು ಮಕ್ಕಳಿಗೆ ಕೆಮ್ಮು, ಶೀತವನ್ನ ಯಾವ ರೀತಿ ತಡೆಗಟ್ಟೋದು ಅಂತ. ವಿಡಿಯೋನ ಬೇರೆ ಪೇರೆಂಟ್ಸ್ ಜೊತೆಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಹ್ಯಾಪಿ ಪೇರೆಂಟಿಂಗ್.